ಸಾಧಾರಣ ಕಾಲದ 11ನೆಯ ಗುರುವಾರ. ಸಿರಾಕನ ಗ್ರಂಥದಿಂದ ವಾಚನ. ಪ್ರವಾದಿ ಎಲೆಯನೆದ್ದನು ಬೆಂಕಿಯಂತೆ, ಉರಿತವನ ನುಡಿ ಪಂಜಿನಂತೆ. ಕ್ಷಾಮವನ್ನು ಬರಮಾಡಿದವನು ಜನರ ಮೇಲೆ, ಅವರನ್ನು ಕುಂದಿಸಿದನು ತನ್ನ ರೋಷದಿಂದಲೇ. ಆಕಾಶವನ್ನೇ ಮುಚ್ಚಿಬಿಟ್ಟನು ಸರ್ವೇಶ್ವರನ ಹೆಸರಿನಲ್ಲಿ. ಬೆಂಕಿ ಇಳಿಯುವಂತೆ ಮಾಡಿದನು 3 ಸಾರಿ. ಎಲೆಯನೇ, ಮಹತ್ ಕಾರ್ಯಗಳಲ್ಲಿ ನೀನು ಎಷ್ಟು ಘನವಂತನಾಗಿದ್ದೆ. ನಿನ್ನಂತೆ ಹೆಚ್ಚಳ ಪಡುವವರು ಯಾರಿದ್ದಾರೆ? ಸತ್ತವನನ್ನು ನೀನೆಬ್ಬಿಸಿದೆ ಮರಣದಿಂದ, ಪಾತಾಳದಿಂದ. ಇದು ಸಾಧ್ಯವಾಯಿತು ಮಹೋನ್ನತನ ವಾಕ್ಯ ಶಕ್ತಿಯಿಂದ. ಅರಸರುಗಳನ್ನು ನಾಶನಕ್ಕೆ ಗುರಿ ಮಾಡಿದವನು ನೀನು. ಗಣ್ಯ ವ್ಯಕ್ತಿಗಳನ್ನು ಮಂಚದಿಂದ ಇಳಿಸಿದವನು ನೀನು. ಸೀನಾಯಿನಲ್ಲಿ ಗದರಿಸಿಕೊಂಡವನು ನೀನು. ಓರೇಬಿನಲ್ಲಿ ಮುಯಿ ತೀರಿಸುವ ನಿರ್ಣಯ ಕೇಳಿಸಿಕೊಂಡವನು ನೀನು. ಪ್ರತಿಕಾರ ಮಾಡುವುದಕ್ಕೆ ಅರಸನನ್ನು, ನಿನ್ನ ನಂತರ ಇರಬೇಕಾದ ಪ್ರವಾದಿಯನ್ನು ಅಭಿಷೇಕಿಸಿದವನು ನೀನು. ನೀ ಒಯ್ಯಲ್ಪಟ್ಟೆ ಬೆಂಕಿಯ ಬಿರುಗಾಳಿಯಲ್ಲಿ, ಅಗ್ನಿಮಯ ಕುದುರೆಗಳೆಳೆದ ರಥದಲ್ಲಿ. ಕೋಪ ರೌದ್ರಕ್ಕೇರುವುದಕ್ಕೆ ಮುಂಚೆ ಅದನ್ನು ಶಾಂತಪಡಿಸುವುದಕ್ಕಾಗಿ, ತಂದೆಯ ಹೃದಯವನ್ನು ಮಗನ ಕಡೆಗೆ ತಿರುಗಿಸುವುದಕ್ಕಾಗಿ, ಇಸ್ರಾಯೇಲಿನ ಕುಲಗಳನ್ನು ಯಥಾಸ್ಥಿತಿಗೆ ತರುವುದಕ್ಕಾಗಿ, ತಕ್ಕ ಕಾಲದಲ್ಲಿ ಗದರಿಸುವಾತ ನೀನೆಂದು ಬರೆದಿದೆ ನಿನ್ನ ವಿಷಯವಾಗಿ. ನಿನ್ನನ್ನು ನೋಡುವವರು ಧನ್ಯರು, ಪ್ರೀತಿಯಿಂದ ನಿಧಾನರಾದವರು ಧನ್ಯರು. ಕಾರಣ ನಾವು ಸಹ ನಿಜವಾಗಿ ಜೀವಿಸುವೆವು. ಸುಳಿಗಾಳಿಯಿಂದ ಆರಿಸಲ್ಪಟ್ಟವನು ಎಲಿಯನು, ಅವನ ಆತ್ಮದಿಂದ ತುಂಬಿಕೊಂಡವನು ಎಲೀಷನು. ಇವನು ತನ್ನ ಜೀವನದಲ್ಲಿ ಜಗ್ಗಲಿಲ್ಲ ಯಾವ ಅರಸನ ಬೆದರಿಕೆಗೂ, ಇವನನ್ನು ಅಧೀನದಲ್ಲಿಟ್ಟುಕೊಳ್ಳುವ ಶಕ್ತಿ ಇರಲಿಲ್ಲ ಯಾರಿಗೂ. ಇವನು ಸೋಲಲಿಲ್ಲ ಯಾವ ಮಾತಿಗೂ. ಇವನ ದೇಹ ಪ್ರವಾದಿಸಿತು ಸತ್ತ ಮೇಲೂ. ಜೀವಮಾನ ಕಾಲದಲ್ಲಿ ಎಸಗಿದನು ಮಹತ್ ಕಾರ್ಯಗಳನ್ನು, ಸತ್ತ ಮೇಲೂ ಅವನ ಕಾರ್ಯಗಳು ಅಗಾಧವಾಗಿದ್ದವು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಸಜ್ಜನರೇ, ಪ್ರಭುವಿನಲ್ಲಿ ಆನಂದಿಸಿರಿ. ಇದೇ ಪ್ರಭುವಿನ ಕೈಯಲ್ಲಿ ರಾಜ್ಯಾಧಿಕಾರ. ಉಲ್ಲಾಸಿಸಲಿ ಧರಣಿ ಮಂಡಲದಾದ್ಯಂತ. ಸಂತೋಷಿಸಲಿ ಕಡಲಿನ ದ್ವೀಪಗಳೆಲ್ಲ. ಇವೇ ಮುಗಿಲು ಕಾರ್ಮುಗಿಲು ಆತನ ಸುತ್ತಲೂ. ನ್ಯಾಯ ನೀತಿ ಆತನ ಗದ್ದುಗೆ ಸ್ಥಿವಾರಗಳು. ಶ್ಲೋಕ. ಸಜ್ಜನರೇ, ಪ್ರಭುವಿನಲ್ಲಿ ಆನಂದಿಸಿರಿ. ಚಲಿಸುತ್ತಿದೆ ಬೆಂಕಿ ಆತನ ಮುಂದುಗಡೆ, ಸುಡುತ್ತದೆ ಆತನ ವೈರಿಗಳನ್ನು ಎಲ್ಲೆಡೆ. ಇಳೆಯನ್ನು ಬೆಳಗಿಸುತ್ತದೆ ಆತನ ಮಿಂಚು, ನಡುಗುತ್ತದೆ ಭೂಮಿ ಅದಕ್ಕೆ ಬೆಚ್ಚು ಬಿದ್ದು. ಶ್ಲೋಕ. ಸಜ್ಜನರೇ, ಪ್ರಭುವಿನಲ್ಲಿ ಆನಂದಿಸಿರಿ. ಸರ್ವಭೌಮನಾದ ಪ್ರಭುವಿನ ಮುಂದೆ ಕರಗುತ್ತವೆ ಬೆಟ್ಟ ಗುಡ್ಡಗಳು ಮೇಣದಂತೆ. ಘೋಷಿಸುತ್ತದೆ ಗಗನ ಮಂಡಲ ಆತನ ನೀತಿಯನ್ನು. ಕಾಣುತ್ತವೆ ಸಕಲ ಜನಾಂಗ ಆತನ ಮಹಿಮೆಯನ್ನು. ನಾಚಲಿ ವ್ಯರ್ಥ ವಿಗ್ರಹಗಳನ್ನು ಪೂಜಿಸಿ ಹಿಗ್ಗುವವರು. ಪ್ರಭುವಿಗೆ ಅಡ್ಡ ಬೀಳಲಿ ಆ ದೇವರುಗಳೆಲ್ಲರೂ. ಶ್ಲೋಕ. ಸಜ್ಜನರೇ, ಪ್ರಭುವಿನಲ್ಲಿ ಆನಂದಿಸಿರಿ. ಶ್ಲೋಕ. ಅಲ್ಲೆಲೂಯ, ಅಲ್ಲೆಲೂಯ. ನನ್ನ ಕುರಿಗಳಾದರೂ ನನ್ನ ಸ್ವರವನ್ನು ಗುರುತಿಸುತ್ತವೆ. ನಾನು ಅವನ್ನು ಬಲ್ಲೆನು, ಅವು ನನ್ನನ್ನು ಹಿಂಬಾಲಿಸುತ್ತವೆ. ಅಲ್ಲೆಲೂಯ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು. ಪ್ರಾರ್ಥನೆ ಮಾಡುವಾಗ ಪರಕೀಯರಂತೆ ನಿರರ್ಥಕ ಪದಗಳನ್ನು ಪಿಸುಗುಟ್ಟಬೇಡ. ತಮ್ಮ ಪ್ರಾರ್ಥನೆ ದೀರ್ಘವಾದಷ್ಟು ದೇವರು ಆಲಿಸುತ್ತಾರೆಂದು ಅವರು ಭಾವಿಸುತ್ತಾರೆ. ನೀವು ಅವರಂತೆ ಆಗಬೇಡಿ. ನಿಮ್ಮ ಅಗತ್ಯಗಳೇನೆಂದು ನೀವು ಕೇಳುವುದಕ್ಕೆ ಮೊದಲೇ ನಿಮ್ಮ ತಂದೆಗೆ ಗೊತ್ತಿದೆ. ಆದುದರಿಂದ ಹೀಗೆಂದು ಪ್ರಾರ್ಥನೆ ಮಾಡಿ. ಸ್ವರ್ಗದಲ್ಲಿರುವ ಓ ನಮ್ಮ ತಂದೆ, ನಿಮ್ಮ ಪವಿತ್ರ ನಾಮ ಪೂಜಿತವಾಗಲಿ. ನಿಮ್ಮ ಸಾಮ್ರಾಜ್ಯ ಬರಲಿ. ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಾವು ಮಾಡಿದ ತಪ್ಪುಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸಬೇಡಿ, ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ.
ಜನರ ತಪ್ಪುಗಳನ್ನು ನೀವು ಕ್ಷಮಿಸಿದರೆ ಸ್ವರ್ಗದಲ್ಲಿರುವ ನಿಮ್ಮ ತಂದೆ ನಿಮ್ಮನ್ನು ಕ್ಷಮಿಸುವರು. ಜನರನ್ನು ನೀವು ಕ್ಷಮಿಸದಿದ್ದರೆ ನಿಮ್ಮ ತಂದೆಯು ನಿಮ್ಮ ತಪ್ಪುಗಳನ್ನು ಕ್ಷಮಿಸರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಸಂತ ಜೋಸೆಫರು ಪ್ರಭು ಯೇಸುವಿಗೆ ಪೋಷಕ ತಂದೆಯಾಗಿರಬೇಕಾದರೆ ನಮಗೂ ಅವರು ತಂದೆಯಲ್ಲವೇ?
ಸಂತ ಜೋಸೆಫರೇ ನಮ್ಮ ಪಾಲಕರೇ ನಿಮ್ಮ ವಂದಿಪೆವು ನೆರವಾಗುವೆವು. ಬಾಲರ ಅಕ್ಕರೆಯಿಂದ ಪಾಲನೆಗೈದ ಓ ಸಂತರೇ, ಯೇಸು ಬಾಲರ ಅಕ್ಕರೆಯಿಂದ ಪಾಲನೆಗೈದ ಓ ಸಂತರೇ, ಸಂತ ಜೋಸೆಫರೇ ನಮ್ಮ ಪಾಲಕರೇ ನಿಮ್ಮ ವಂದಿಪೆವು ನೆರವಾಗುವೆವು. ಕ್ರೈಸ್ತ ಸಭೆಯ ಪಾಲಕ ಶ್ರೇಷ್ಠ ಪಾವನ ಪಿತರೇ ಓ ಸಂತರೇ, ಕ್ರೈಸ್ತ ಸಭೆಯ ಪಾಲಕ ಶ್ರೇಷ್ಠ ಪಾವನ ಪಿತರೇ ಓ ಸಂತರೇ, ಸಂತ ಜೋಸೆಫರೇ ನಮ್ಮ ಪಾಲಕರೇ ನಿಮ್ಮ ವಂದಿಪೆವು ನೆರವಾಗುವೆವು. ಸಂತ ಜೋಸೆಫರೇ ನಮ್ಮ ಪಾಲಕರೇ ನಿಮ್ಮ ವಂದಿಪೆವು ನೆರವಾಗುವೆವು. ಸಂತ ಜೋಸೆಫರೇ ಕಾಯಕ ಯೋಗಿಯೇ ಕರುಣಾಮೂರ್ತಿಯೇ ಪಾಲಕರೇ, ಸಂತ ಜೋಸೆಫರೇ ಸದ್ಗುಣ ಸಂಪನ್ನರೇ ಯೇಸುವಿನ ಪಾಲಕರೇ, ಸದ್ಗುಣ ಸಂಪನ್ನರೇ ಯೇಸುವಿನ ಪಾಲಕರೇ, ನಿತ್ಯ ಸಾಧ್ವಿಯೇ ನಮೋ ನಮೋ ನಮನ, ಸಂತ ಜೋಸೆಫರೇ ನಮೋ ನಮೋ ನಮನ, ನಿತ್ಯ ಸಾಧ್ವಿಯೇ ನಮೋ ನಮೋ ನಮನ, ಸಂತ ಜೋಸೆಫರೇ ನಮೋ ನಮೋ ನಮನ.
ಜೋಸೆಫರೇ ಕಾಯಕ ಯೋಗಿಯೇ ಕರುಣಾಮೂರ್ತಿಯೇ ಪಾಲಕರೇ ಸಂತ ಜೋಸೆಫರೇ ಸದ್ಗುಣ ಸಂಪನ್ನರೇ ಯೇಸುವಿನ ಪಾಲಕರೇ ಸದ್ಗುಣ ಸಂಪನ್ನರೇ ಯೇಸುವಿನ ಪಾಲಕರೇ ನಿತ್ಯ ಸಾಧ್ವಿಯೇ ನಮೋ ನಮೋ ನಮನ ಸಂತ ಜೋಸೆಫರೇ ನಮೋ ನಮೋ ನಮನ ನಿತ್ಯ ಸಾಧ್ವಿಯೇ ನಮೋ ನಮೋ ನಮನ ಸಂತ ಜೋಸೆಫರೇ ನಮೋ ನಮೋ ನಮನ ಅಂತರ್ವಾಣಿ ಮಧುರವಾದ ಆಂತರಿಕ ಧ್ವನಿ. ಸಂತ ಜೋಸೆಫರೇ ನಮ್ಮ ಪಾಲಕರೇ ನಮಗಾಗಿ ಪ್ರಾರ್ಥಿಸಿರಿ. ನಿಮ್ಮ ಪುತ್ರನ ಪರಮ ಸನ್ನಿಧಿಯು ನಮ್ಮನ್ನು ಹರಸಿರಿ, ನಿರಂತರ ಕಾಪಾಡಿರಿ. ನಮೋ ನಮೋ ಸಂತರೇ ನಮೋ ನಮೋ ಪಾಲರೇ ನಮೋ ನಮೋ ಸಂತರೇ ನಮೋ ನಮೋ ಪಾಲರೇ. ಎಮ್ಮನು ಪೋಷಿಸಿ ಎಮ್ಮನು ರಕ್ಷಿಸಿ ನೀತಿಯ ಮಾರ್ಗದಿ ನಡೆಸಿರಿ. ವಿಶ್ವಾಸದಿ ನಾವು ದೇವರ ವಾಕ್ಯದಿ ಜೀವಿಸ ಕಲಿಸಿರಿ. ಸಂತ ಜೋಸೆಫರೇ ನಮ್ಮ ಪಾಲಕರೇ ನಮಗಾಗಿ ಪ್ರಾರ್ಥಿಸಿರಿ. ನಮ್ಮ ಪುತ್ರನ ಪರಮ ಸನ್ನಿಧಿಯು ನಮ್ಮನು ಹರಸಿರಿ, ನಿರಂತರ ಕಾಪಾಡಿರಿ. ನಮೋ ನಮೋ ಸಂತರೇ ನಮೋ ನಮೋ ಪಾಲರೇ ನಮೋ ನಮೋ ಸಂತರೇ ನಮೋ ನಮೋ ಪಾಲರೇ. ದೈವ ಚಿತ್ತಕ್ಕೆ ತಲೆಬಾಗಿ ಜೀವನ ನಡೆಸಿದಿರಿ. ಮಡದಿ ಮರಿಯಳ ಪುತ್ರ ಯೇಸುವ ಪೋಷಣೆ ಮಾಡಿದಿರಿ. ದೈವ ಚಿತ್ತಕ್ಕೆ ತಲೆಬಾಗಿ ಜೀವನ ನಡೆಸಿದಿರಿ. ಮಡದಿ ಮರಿಯಳ ಪುತ್ರ ಯೇಸುವ ಪೋಷಣೆ ಮಾಡಿದಿರಿ. ಆ ಪೋಷಣೆ ನಮಗೂ ನೀಡಿ ಹರಸೆಮ್ಮವು ಸಂತರೇ ನಿಮ್ಮ ಆದರ್ಶವನ್ನು ಪಾಲಿಸಲು ನೆರವಾಗಿರಿ ಸಂತರೇ, ನೆರವಾಗಿರಿ ಸಂತರೇ. ನಮೋ ನಮೋ ಸಂತರೇ ನಮೋ ನಮೋ ಪಾಲರೇ ನಮೋ ನಮೋ ಸಂತರೇ ನಮೋ ನಮೋ ಪಾಲರೇ. ದಾವೀದ ವಂಶದ ಕೀರ್ತಿಯನು ಜಗಕ್ಕೆಲ್ಲ ಹರಡುತ್ತಲೀ. ನಿಮ್ಮಯ ಸುಖವನ್ನೇ ತ್ಯಾಗವ ಮಾಡಿ ಜೀವನ ನಡೆಸುತ್ತಲೀ. ದಾವೀದ ವಂಶದ ಕೀರ್ತಿಯನು ಜಗಕ್ಕೆಲ್ಲ ಹರಡುತ್ತಲೀ. ನಿಮ್ಮಯ ಸುಖವನ್ನೇ ತ್ಯಾಗವ ಮಾಡಿ ಜೀವನ ನಡೆಸುತ್ತಲೀ.
ಆ ಪವಿತ್ರ ಕುಟುಂಬವ ಕಟ್ಟಿದಿರಿ ಪುನೀತವೋ ಸಂತರೇ. ನಿಮ್ಮ ಆದರ್ಶವನ್ನು ಪಾಲಿಸಲು ನೇರವಾಗಿರಿ ಸಂತರೇ, ನೇರವಾಗಿರಿ ಸಂತರೇ. ಸಂತ ಜೋಸೆಫರೇ ನಮ್ಮ ಪಾಲಕರೇ, ನಮಗಾಗಿ ಪ್ರಾರ್ಥಿಸಿರಿ. ನಿಮ್ಮ ಪುತ್ರನ ಪರಮ ಸನ್ನಿಧಿಯು ನಮ್ಮನ್ನು ಹರಸಿರಿ, ನಿರಂತರ ಕಾಪಾಡಿರಿ. ನಮೋ ನಮೋ ಸಂತರೇ, ನಮೋ ನಮೋ ಪಾಲರೇ, ನಮೋ ನಮೋ ಸಂತರೇ, ನಮೋ ನಮೋ ಪಾಲರೇ. ಎಮ್ಮನು ಪೋಷಿಸಿ ಎಮ್ಮನು ರಕ್ಷಿಸಿ ನೀತಿಯ ಮಾರ್ಗದಿ ನಡೆಸಿರಿ. ವಿಶ್ವಾಸದಿ ನಾವು ದೇವರ ವಾಕ್ಯದಿ ಜೀವಿಸ ಕಲಿಸಿರಿ. ಸಂತ ಜೋಸೆಫರೇ ನಮ್ಮ ಪಾಲಕರೇ, ನಮಗಾಗಿ ಪ್ರಾರ್ಥಿಸಿರಿ. ನಮ್ಮ ಪುತ್ರನ ಪರಮ ಸನ್ನಿಧಿಯು ನಮ್ಮನ್ನು ಹರಸಿರಿ, ನಿರಂತರ ಕಾಪಾಡಿರಿ. ನಮೋ ನಮೋ ಸಂತರೇ, ನಮೋ ನಮೋ ಪಾಲರೇ, ನಮೋ ನಮೋ ಸಂತರೇ, ನಮೋ ನಮೋ ಪಾಲರೇ. ಅಂತರ್ವಾಣಿ ಮಧುರವಾದ ಆಂತರಿಕ ಧ್ವನಿ.